ಮೆಂಬರ್ ಆಗಿರೋದು ಅಂತ ಒಳ್ಳೇದು ಮಾಡಕ್ ಮಾತ್ರ ಊರಲ್ಲಿ ಮೆಂಬರ್ ಮೆಂಬರ್ ಸೀಟ್ ಮಾಡೋದು ಎಲ್ಲಾನು ಬಡವ್ರು ಬಗ್ರು ಎಲ್ಲರೂ ನೋಡಿ ಅವ್ರಿಗೆ ಏನ್ ಪ್ರಾಬ್ಲಮ್ ಅದನ್ನ ಮಾಡ್ಬೇಕು, ಒಟ್ಟು ಅಲ್ಲಿ ಏನಿಲ್ಲ. ಬಯ್ಯೋದೇ ಜಾಸ್ತಿ, ಬಯ್ಯೋದಾದ್ರೆ ನಿಮ್ ಹತ್ರ ಪ್ರಾಬ್ಲಮ್ ಇದ್ರೆ ನಿಮ್ ಹತ್ರ ಕ್ಲಿಯರ್ ಮಾಡ್ಕೋಬೇಕು, ನಿಮ್ ಹತ್ರ ಸಾಲ್ವ್ ಮಾಡ್ಬೇಕು, ನಿಮ್ ಹತ್ರ ಆಡ್ಬೇಕು. ಊರಲ್ಲಿ ಊರಲ್ಲಿ ಮೆಂಬರ್ ಆಫ್ ಸೀಟ್ ಆಗಿರೋ ಬರ್ತಾರೆ ಅಕ್ಕಪಕ್ಕ ಅವರು, ನೀನ್ ನಮ್ಮನ್ನ ಬಟ್ಟಿರು ಸುಳ್ಳೇರು ಅಂದ್ರೆ ಯಾರ ತರ ಸರ್ ಕೇಳ್ತಾರೆ, ಎಂತ ಬೈತಾರೆ ಅಂತ ಅವ್ರನ್ನ ನೀವು ಕೇಳ್ಬೇಕು. ಯಾವ ತರ ಯಾಕೆ ಬೈತೀರಾ, ನಿಮ್ ಹತ್ರ ನಿಮ್ ಪ್ರಾಬ್ಲಮ್ ಇದೆಯಾ, ನಿಮ್ಮನ್ ಬೈಬೇಕು, ನಿಮ್ಮನ್ ಕೇಳ್ಬೇಕು, ನಿಮ್ ಹತ್ರ ಸಾಲ ಮಾಡ್ಕೊಳ್ಬೇಕು. ಸೊಸೈಟಿ ಇದೆ, ಹಾಲನ್ ಡೈರಿ ಇದೆ, ನೀರ್ ಪ್ರಾಬ್ಲಮ್ ಇಲ್ಲ, ನೀರ್ ಪ್ರಾಬ್ಲಮ್ ಅನ್ನೋದು ಏನಿಲ್ಲ. ಇದಾಗಿದೆ, ನಮ್ಮೂರಿಗೆ ಒಳ್ಳೇದಾಗ್ಬೇಕು, ಅನುಕೂಲ ಮಾಡ್ಬೇಕು. ಒಬ್ರು ಒಬ್ರು ಹೊಡೆದಾಡೋದ್ ಬೇಕಾಗಿಲ್ಲ, ಒಬ್ರ ಮೇಲೆ ದುಷ್ಟ್ರಯೋಗ ತರ ಇದ್ ಮಾಡೋದ್ ಬೇಡ, ವರ್ತಿಸೋದ್ ಬೇಡ. ಎಲ್ರು ಒಗ್ಗಟ್ಟಾಗಿರ್ಬೇಕು. ಮೆಂಬರ್ ಅಂದ್ರೆ ಎಲ್ರು ಹತ್ತು ಜನ ಹಾಕ್ಬಿಟ್ಟು ಯಾರು ಹೋಟೆಲ್ ಗೆದ್ ಬಿಡಲ್ಲ. ಸಾವಿರಾರು ಜನ ಇದ್ ಮಾಡಿದ್ರೆ ಊರಲ್ಲಿ ಎಲ್ಲಾರು ಶಿವಲಿಂಗಯ್ಯನವರು ವಿನಾಶಕ್ಕೆ ಕಾರಣವಾಗಿ ಏನು 10 ವರ್ಷದಿಂದ ಒಂದು ಅನುದಾನ ಇಲ್ಲ, ಏನದೇ ಇಲ್ಲ, ಎಲ್ಲ ಸೌಲಭ್ಯವನ್ನು ಮಾಡ್ತಕ್ಕಂಥಿರೋ ನಮಗೆ ಒಂದು 7 ವರ್ಷದಲ್ಲಿ ಒಂದು 90 ಸೈಡಿಗೆ ಬಡಗಿದ್ದು ನೀರು ಬತ್ತಿರಲಾದಲ್ಲಿ ಪಂಚಾಯತಿಯವರೆಲ್ಲ ಬಂದು ಅದನ್ನು ಮಾಜೂರು ಮಾಡವ್ರೆ, ವಾಟರ್ ಮೇಲ್ ಸಮಿತ ಮಾಜೂರು ಮಾಡವ್ರೆ. ಆ ಒಂದು ಉದ್ದೇಶದಿಂದ ಏನು ಮಾಡವ್ರೆ, ಅದಕ್ಕೆ ಕಿತ್ತಾಕದ ಅಂದ್ಬಿಟ್ಟು 7 ವರ್ಷದಿಂದ ಬಿಟ್ಕೊಂಡು ಈಗ ನಮ್ಮ ಮೇಲೆ ಇಲ್ಲ ಸಲ ವ್ಯಾಪಾರ ಒಲಿಸಿ ನಾನು ಕಂಪ್ಲೇಂಟ್ ಕೊಡಿ ಅಂತ ಪೀಡೋಗೆ ಎದುರಿಸಿ ಬೆದರಿಸಿ ಅವ್ರಿಗೆ ನೀನು ನೋವು ಕೊಡ್ತೀನಿ, ನೀನು ಕಸೋಟ್ ಮಾಡ್ತೀನಿ ಅಂತ ಎದುರಿಸಿ ಮೊನ್ನೆ ನೆನೆ ದಿವಸ ಸ್ಟ್ರೈಕ್ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ, ಅವ್ರ ಮೇಲೆ ಎಫ್ಐಆರ್ ಹಾಕಿಸಿ ಕ್ರಿಮಿನಲ್ ಕೇಸ್ ಮಾಡಿ, ಇಲ್ಲ ನಾವು ಪ್ರತಿಭಟನೆ ಮಾಡ್ತೀನಿ, ನಿನ್ನೆ ಎದುರಿಸ್ತೀನಿ, ನೀನು ಸಸ್ಪೆಂಡ್ ಮಾಡ್ತೀನಿ, ನಿನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಎದುರಿಸಿ ಇವತ್ತು ನೆನೆ ಒಂದು ಸ್ಟ್ರೈಕ್ ಮಾಡಿ ನಮ್ಮ ಮೇಲೆ ಇಲ್ಲದ ಅಪಾರದನ್ನು ಉರಿಸಿ ನಿಮಗೆ ತೊಂದರೆ ಕೊಡ್ತೇವೆ ಸರ್. ಈಗ ಊರಲ್ಲಿ ಏನು ತೊಂದರೆ ಇಲ್ಲ, ಇಲ್ಲ ಫಸ್ಟ್ ಕ್ಲಾಸ ನೀರಿದೆ ನೀರದೆ ಆ ತೊಂಬೆ ಸುತ್ತಮುತ್ತ ಇರುವ ಜನಗಳು ತಗೋ ನೀರಿಗೆ ತೊಂದರೆ ಇಲ್ಲ. ಅದರಿಂದ ಈ ತೊಂಬೆಯನ್ನು ಮನವಿ ಮಾಡ್ಕೊಡ್ತೀವಿ ನಾವು, ನಮಗೇನು ತೊಂದರೆ ಇಲ್ಲ. ನಾನೇ ಗಂಜರ್ ಟ್ಯಾಕ್ಟಿಗೆ ಜಾಗ ಕೊಟ್ಟಿದ್ದೀವಿ, ಊರಲ್ಲಿ ಏನು ತೊಂದರೆ ಇಲ್ಲ. ಅದರಿಂದ ಅವರು ಶಿವಲಿಂಗಯ್ಯನವರು ಏನು ಪ್ರತಿಭಟನೆ ಮಾಡಿದರೋ ಅದಕ್ಕೆ ಅದನ್ನು ಸಮಬಲ ಮಾಡಿ ಅದನ್ನ ನಮಗೆ ನ್ಯಾಯ ತೋರಿಸ್ಕೊಂಡು ಬಂದ ವಾಪಸ್ ತಗೊಂಡ್ರು ಆರೋಪ ಮಾಡಿದ್ದಾರೆ. ಈಗ ಅವರು ನೀವು ಕಂಪ್ಲೇಂಟ್ ಯಾಕೆ ಕೊಟ್ಟರಿ, ಕಂಪ್ಲೇಂಟ್ ಕೊಟ್ಟ ಮೇಲೆ ಕಂಪ್ಲೇಂಟ್ ಯಾಕೆ ವಾಪಸ್ ತಗೊಂಡ್ರಿ ನೀವು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ, ಈಗ ಅವ್ರು ಯಾಕೆ ಕೊಟ್ಟಿದ್ದಾರೆ? ಈಗ ಅವ್ರು ಇದ್ದದೆಲ್ಲ ಅವ್ರನ್ನ ಕ್ರಿಮಿನಲ್ ಕೇಸ್ ಮಾಡಿಬಿಟ್ಟು ಜೈಲ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ತಂಬೆಯಲ್ಲಿ ಮರುಸ್ಥಾಪನೆ ಮಾಡ್ಬೇಕು, ಇಲ್ಲಾಂತಂದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡಿಸ್ತೀವಿ, ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿಸ್ತೀವಿ ಅಂತ ಎದುರಿಸಿ ಅವ್ರನ್ನ ಪಿಡಿಒ ಮೇಲೆ ಕಲಾಟಿ ಮಾಡಿ ಅವ್ರಿಗೆ ಇದ್ಬಿಡ್ತೇವೆ. ಅದಕ್ಕೆ ಪಿಡಿಒಗೆ ಏನು ತೊಂದರೆ ಆಗದಂಗೆ ಅದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿ ಅವ್ರ ಹೈಯರ್ ಆಫೀಸರು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರಿಗೆ ಆಡಳಿತ ಅವರು ಕೆಲಸ ಕಾರ್ಯಗಳು ಮಾಡೋಕ್ಕೆ ಸುಗುಣ ಮಾಡ್ಕೊಡ್ಬೇಕು ಅಂತ ನಾನು ಮನವಿ ಸರ್.